ವೆಲ್ಕಮ್ ಬ್ಯಾಕ್ ಟು ಮೈ ಚಾನಲ್. ನಾನು ಸಂಹಿತಾ. ಇವತ್ತು ಅಮ್ಮ ನನ್ನ ಜೊತೆ ಇದ್ದಾರೆ ಅಂತಂದ್ರೆ ನಿಮ್ಗೆಲ್ಲರಿಗೂ ಗೊತ್ತಾಗಿರ್ಬೋದು, ಇವತ್ತು ಅಮ್ಮ ಒಂದು ಸೂಪರ್ ಆಗಿರೋ ಸ್ನಾಕ್ಸ್ ಮಾಡ್ತಿದ್ದಾರೆ, ಏನು ಅಂತ ಅಮ್ಮ ಹತ್ರನೇ ಕೇಳೋಣ. ಇದು ಗಿರ್ಮಿಟ್ ಅಂತೇಳಿ, ಇದು ಉತ್ತರ ಕರ್ನಾಟಕದ ಸ್ಪೆಷಲ್. ಇದು ಸಾಯಂಕಾಲ ಕಾಫಿ ಟೀಗೆ ಚೆನ್ನಾಗಿರುತ್ತೆ ಮಾಡಿದ್ರೆ. ಅದಕ್ಕೇನೇನು ಬೇಕು ಅಂದ್ರೆ, ಒಗ್ಗರಣೆಗೆ ಎಣ್ಣೆ ಬೇಕು, ಸಾಸಿವೆ, ಜೀರಿಗೆ, ನೀರುಳ್ಳಿ, ಹಸಿಮೆಣಸಿನಕಾಯಿ ಪೇಸ್ಟ್, ಇಂಗು, ಅರಿಶಿನ, ಬೆಲ್ಲ, ಹುಣಸೆಹಣ್ಣು, ಉಪ್ಪು, ಮತ್ತೆ ಇದೆಲ್ಲ ಹಸಿ ಹಾಕೋದು, ಇವೆಲ್ಲ ಅದು ಇದೆಲ್ಲ ಗೊಜ್ಜು ಮಾಡ್ಕೊಂಡ್ಬಿಡೋದು. ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಸಣ್ಣಗೆ ಹೆಚ್ಚಿದ ನೀರುಳ್ಳಿ, ಒಗ್ಗರಣೆಗೆ ಸ್ವಲ್ಪ ದಪ್ಪ ಹೆಚ್ಕೊಂಡಿರ್ತೀವಿ, ಇದು ಹಂಗೆ ಮೇಲ್ಗಡೆ ಬೆರೆಸಕ್ಕೆ ಸಣ್ಣಗೆ ಹೆಚ್ಕೊಳ್ಬೇಕು. ಮತ್ತೆ ಕಡಲೆ, ಹುರುಗಡಲೆ, ಪುಟಾಣಿ ಅಂತೆಲ್ಲ ಅಂತಾರಲ್ಲ, ಅದ್ರ ಪುಡಿ ಪುಡಿ ಮಾಡಿರ್ತೀವಿ ಮೇಲೆ, ಆಮೇಲೆ ಹಾಕೋದು ಮಂಡಕ್ಕಿ. ಇದಕ್ಕೆ ಪುರಿ ಮಂಡಕ್ಕಿನ ಪುರಿನ ಏನೋ ಒಂದೊಂದ್ ಕಡೆ ಒಂದೊಂದು ಹೇಳ್ತಾರೆ, ಅದಕ್ಕೆ ಬೆರೆಸೋದು, ಹಸಿದ್ ಬೆರೆಸೋದು, ಫಸ್ಟ್ ಗೊಜ್ಜು ಮಾಡ್ಕೊಂಬಿಡೋದು, ಆ ಗೊಜ್ಜಲ್ಲಿ ಕಲಸ್ಬಿಟ್ಟು ಮತ್ತೆ ಇದೆಲ್ಲ ಹಸಿ ಬೆರೆಸಿದ್ರಾಯ್ತು. ಅದನ್ನ ಮಾಡ್ತಾ ಮಾಡ್ತಾ ತೋರಿಸ್ತೀನಿ. ಸ್ಟವ್ ಹಚ್ಕೊಂಡಿದ್ದೀನಿ, ಎಣ್ಣೆ ಎಣ್ಣೆ ಹಾಕೊಳ್ಳೋದು. ಎಣ್ಣೆ ಸ್ವಲ್ಪ ಜಾಸ್ತಿನೇ ಬೇಕು, ಯಾಕೆಂದ್ರೆ ಮಂಡಕ್ಕಿ ಪೂರ್ತಿ ಬೆರಿಬೇಕಲ್ಲ. ಮತ್ತೆ ಸಾಸಿವೆ, ಜೀರಿಗೆ ಹಾಕಿದ್ದೀನಿ. ಸಾಸಿವೆ ಜೀರಿಗೆ ಚಟ್ಪಟ ಅಂತ ಇದೆ. ಇವಾಗ ಈರುಳ್ಳಿ ಹಾಕೋಣ, ಇದು ಸ್ವಲ್ಪ ದಪ್ಪ ಹೆಚ್ಚಿದೆ ಈರುಳ್ಳಿ, ಇದು ಅಂದ್ರೆ ಇದು ಬಾಡುತ್ತಲ್ಲ, ಅದರಲ್ಲಿ ಸ್ವಲ್ಪ ದಪ್ಪ ಹೆಚ್ಚಿದ್ರೆ ಅದು ಬಾಡಿದ್ರು ಟೇಸ್ಟ್ ಇರುತ್ತೆ ಅಂತ. ಮತ್ತೆ ಹಸಿಮೆಣಸು, ಹಸಿಮೆಣಸಿನಕಾಯಿನ ಹಾಕ್ಬೋದು, ನಾನು ಪೇಸ್ಟ್ ಹಾಕ್ಬಿಡ್ತೀನಿ, ಬಾಯಿಗೆ ಸಿಗಲ್ಲ, ಮಕ್ಕಳು ಎಲ್ಲ ತಿಂದ್ರೆ ಸ್ವಲ್ಪ ಅವ್ರಿಗೆ ಸರಿ ಹೋಗುತ್ತೆ, ಎತ್ತಿಡೋದು ಮಾಡೋದು ಅಂತ ಇರಲ್ಲ. ಮತ್ತೆ ಒಂಚೂರು ಹಿಂಗು ಹಾಕ್ತೀನಿ, ಹಿಂಗು ಚೆನ್ನಾಗಿರುತ್ತೆ ಟೇಸ್ಟಿಗೆ ಅಂತ. ಸ್ವಲ್ಪ ಹಿಂಗು, ಇದು ಒಳ್ಳೆ ಹಿಂಗು, ಇದು ಪುಡಿ ಮಾಡಿ ಇಟ್ಕೊಂಡಿರ್ತೀನಿ ನಾನು, ಅದನ್ನ ಹಾಕ್ತೀನಿ. ಇದು ಸ್ವಲ್ಪ ಫ್ರೈ ಆಗಲಿ, ಅರಿಶಿನ ಹಾಕ್ಬೇಕು. ಹಿಂಗಾಯ್ತು, ಅರಿಶಿನ ಆಯ್ತು, ಹುಣಸೆ ರಸ, ಉಪ್ಪು ಉಪ್ಪು ಒಂದು ಸ್ವಲ್ಪ ಬೆಲ್ಲ, ಹುಣಸೆ ಹುಳಿ ಹಾಕಿದ್ಮೇಲೆ ಸ್ವಲ್ಪ ಬೆಲ್ಲ ಹಾಕಿದ್ರೆ ರುಚಿ. ಹುಳಿ ಬಿದ್ದ್ಮೇಲೆ ಒಂಚೂರು, ಯಾವುದೇ ಅಡುಗೆಗಾಗಲಿ ಒಂಚೂರು ಹುಳಿ ಬಿತ್ತು ಅಂದರೆ ಒಂಚೂರು ಬೆಲ್ಲ ಬಿದ್ದರೆ ಟೇಸ್ಟು ತುಂಬ ಚೆನ್ನಾಗಿರುತ್ತೆ, ಅದಕ್ಕೋಸ್ಕರ ಹಾಕಿದ್ದು. ಇದು ಚೆನ್ನಾಗಿ ಕುದ್ದು ಗೊಜ್ಜು ಥರ ಆಗುತ್ತೆ, ಅದನ್ನ ಕೆಳಗಡೆ ಇಳಿಸ್ಕೊಂಡ್ಬಿಟ್ಟು ನಮ್ಗೆ ಎಷ್ಟು ಬೇಕು ಅಷ್ಟಷ್ಟಕ್ಕೆ ಬೆರೆಸ್ಕೊತ ಇರ್ಬೋದು. ಈಗ ಗೊಜ್ಜು ರೆಡಿಯಾಗಿದೆ, ಒಂದು ನಿಮಿಷದವರೆಗೂ ಕುಚ್ಚಿದ್ರೆ ಸಾಕು ನೋಡಿ. ಇಷ್ಟು ಈ ಕನ್ಸಿಸ್ಟೆನ್ಸಿ ಬಂದರೆ ಸರಿ ಇದೆ. ಹಾಗ ಈಗೆಲ್ಲ ಗೊಜ್ಜು ಹಾಕೋತಾ ಇದ್ದೀನಿ ಮಂಡಕ್ಕಿಗೆ, ಮಂಡಕ್ಕಿ ಅಥವಾ ಪುರಿ ಏನಂತೀರೋ ಗೊತ್ತಿಲ್ಲ, ನಾವು ಈ ಕಡೆ ಮಂಡಕ್ಕಿ ಅಂತೀವಿ, ಕೆಲವ್ರು ಪುರಿ ಅಂತಾರೆ. ಗೊಜ್ಜು ಹಾಕ್ಕೊಳ್ಳೋದು, ಕೊತ್ತಂಬರಿ ಸೊಪ್ಪು, ಹಸಿ ಟೊಮೆಟೊ, ಟೊಮೆಟೊ ಆಯಿತು, ಕೊತ್ತಂಬರಿ ಸೊಪ್ಪು ಆಯಿತು, ಇವಾಗ ಹಸಿ ನೀರುಳ್ಳಿ. ಇದು ಸಣ್ಣಗೆ ಹೆಚ್ಕೋಬೇಕು, ಯಾಕೆಂದರೆ ಬಾಯಿಗೆ ಬಂದಂಗೂ ಇರಬೇಕು ಬರದಂಗೂ ಇರಬೇಕು. ಒಗ್ಗರಣೆಗೆ ಸ್ವಲ್ಪ ದೊಡ್ಡದಾಗಿ ಹೆಚ್ಚಿರ್ತೀವಿ, ಅದು ಫ್ರೈ ಆಗುತ್ತಲ್ಲ ಏನಾಗಲ್ಲ. ಇದು ಬಾಯಿಗೆ ಬರೋದ್ರಿಂದ ಸ್ವಲ್ಪ ಸಣ್ಣಗಿದ್ರೆ ಬಾಯಿಗೂ ಬರುತ್ತೆ, ಚೆನ್ನಾಗಿರುತ್ತೆ. ಮತ್ತು ಇದು ಕಡಲೆ, ಹುರುಗಡಲೆ ಪುಡಿ ಮಾಡ್ಕೊಂಡಿರ್ತೀವಲ್ಲ, ಅದೊಂದು ಸ್ವಲ್ಪ ಮಿಕ್ಸ್ ಮಾಡ್ಕೊಳ್ಳೋದು. ಇನ್ನೆಲ್ಲ ಉಪ್ಪು, ಖಾರ, ಹುಳಿ ಎಲ್ಲ ಬಿದ್ದಿರುತ್ತಲ್ಲ, ನಮ್ಗೆ ಎಷ್ಟು ಬೇಕು ಅಷ್ಟು ಮಂಡಕ್ಕಿಗೆ ಬೆರೆಸ್ಕೊಂಡ್ರೆ ಎಲ್ಲ ಹಾಕಿದ್ದಾಯ್ತು. ಹಸಿ ನೀರುಳ್ಳಿ, ಹಸಿ ಟೊಮೆಟೊ, ಕೊತ್ತಂಬರಿ ಸೊಪ್ಪು, ಕಡಲೆ ಪುಡಿ, ಹುರುಗಡಲೆ ಅಥವಾ ಪುಟಾಣಿ ಅಂತಾರಲ್ಲ ಅದ್ರ ಪುಡಿ, ಈಗ ತಿನ್ನಕ್ಕೆ ರೆಡಿ ಆಯ್ತು. ಓಕೆ, ಅಮ್ಮ ಗಿರ್ಮಿಟ್ ರೆಡಿ ಮಾಡಿ ಕೊಟ್ಟಿದ್ದಾರೆ, ಟೇಸ್ಟ್ ಹೆಂಗಿದೆ ಅಂತ ಹೇಳ್ತೀನಿ. ಸೂಪರ್ ಆಗಿ ಉಪ್ಪು, ಖಾರ, ಹುಳಿ ಎಲ್ಲ ಕರೆಕ್ಟ್ ಆಗಿದೆ, ಚೆನ್ನಾಗಿದೆ, ಆರಾಮಾಗಿ ಮಾಡ್ಬೋದು. ಎಲ್ಲ ಮನೇಲಿರೋ ಐಟಮ್ಸ್ ಅಲ್ಲೇ ಮಾಡೋದು, ಏನು ಹೊರಗಿನ ತರ್ಬೇಕಂತ ಏನಿಲ್ಲ, ಸೂಪರ್ ಆಗಿ ಮಾಡ್ಬೋದು. ಈ ಲಾಕ್ಡೌನ್ ಅಲ್ಲಿ ಹೊರಗಡೆ ಎಲ್ಲೂ ಹೋಗಕ್ಕಾಗಲ್ಲ, ಅದ್ರ ಬದಲು ಮನೇಲಿ ಹಿಂಗೆ ಸ್ಪೆಷಲ್ ಆಗಿ ಸಖತ್ತಾಗಿ ಮಾಡ್ಕೊಂಡು ತಿನ್ಬೋದು. ನೀವು ಮನೇಲಿ ಟ್ರೈ ಮಾಡಿ ಹೇಗ್ ಬಂತು ಅನ್ನೋದನ್ನ ಕಮೆಂಟ್ ಸೆಕ್ಷನ್ ಅಲ್ಲಿ ತಿಳಿಸಿ. ಓಕೆ, ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿ ಕಾಣುವಂತ ಬೆಲ್ ಐಕಾನ್ ಬಟನ್ ಅನ್ನು ಕ್ಲಿಕ್ ಮಾಡಿ, ಸೊ ದಟ್ ನಾನು ಯಾವ್ದೇ ವಿಡಿಯೋ ಹಾಕಿದ್ರು ನೋಟಿಫಿಕೇಶನ್ ನಿಮಗೆ ಬರುತ್ತೆ. ಮತ್ತೆ ಮುಂದಿನ ವಿಡಿಯೋದಲ್ಲಿ ನಾನು ನಿಮ್ಮನ್ನ ಭೇಟಿ ಆಗ್ತೀನಿ. ಅಂಟಿಲ್ ದೆನ್ ಟೇಕ್ ಕೇರ್, ಬೈ ಬೈ, ಲವ್ ಯು ಆಲ್.